ಕಾಣದ ಕೈಗಳಿಂದ ಸಾವಿರಾರು ಕುತಂತ್ರಗಳು ನಡೆದರೆ ಏನಂತೆ, ಮೇಲೊಬ್ಬ ಎಲ್ಲವನ್ನ ನೋಡ್ತಾನೆ ಇರ್ತಾನೆ. ನಿನ್ನ ಕಣ್ಣೀರಿನ ಎಲ್ಲ ಹನಿಗಳಿಗೂ ಅವನು ನ್ಯಾಯ ನೀಡಿಯೇ ತಿರುತ್ತಾನೆ. ಯಾರೋ ಒಬ್ಬರು ಮನಸ್ಸಿಗೆ ನೋವು ಮಾಡ್ತಾರೆ ಅಂತ ನಿನ್ನ ಮನಸ್ಸನ್ನು ನೀನು ಹಾಳು ಮಾಡಿಕೊಳ್ಬೇಡ. ನೀನು ಹೇಗೆ ಇದ್ರೂ ಆಡಿಕೊಳ್ಳುವವರು ಇದ್ದೇ ಇರ್ತಾರೆ. ಅವರ ಮುಂದೆ ತಲೆ ಎತ್ತಿ ನಡೆಯಬೇಕು, ಆಗ ಅವರು ತಲೆ ತಗ್ಗಿಸುತ್ತಾರೆ. ಗೆಲುವಿಲ್ಲದ ನಾಲಿಗೆ ಏನು ಬೇಕಾದರೂ ಹೇಳಿ, ಅದು ಅವರ ಯೋಗ್ಯತೆಯನ್ನು ತೋರಿಸುತ್ತದೆ. ನೀನೊಬ್ಬ ಕೋಟ್ಯಾಧಿಪತಿ ಆಗಬೇಕು ಅಂದರೆ ಮೊದಲು ಚಿಲ್ಲರೆ ಹಣವನ್ನು ದುಡಿಬೇಕು. ಆ ಹಣದಲ್ಲಿ ನಿನಗೆ ಎಷ್ಟು ಸಾಧ್ಯವೋ ಅಷ್ಟನ್ನು ಮಾತ್ರ ಉಳಿತಾಯ ಮಾಡಬೇಕು. ಈ ಜಗತ್ತಿನಲ್ಲಿ ನೀನು ದುಡಿಬೇಕು, ನೀನು ತಿನ್ನಬೇಕು. ಯಾರು ಕೂಡ ನಿನಗೆ ಸಹಾಯ ಮಾಡ್ತಾರೆ ಅಂತ ಅನ್ಕೋಬೇಡ. ಏಕೆಂದರೆ ನೀನು ದುಡಿಲಿಲ್ಲ ಅಂದರೆ ನಿನ್ನ ಹೆತ್ತ ತಂದೆ ತಾಯಿಗಳು ಕೂಡ ನಿನ್ನನ್ನು ಕಸ ಇಡುವ ಜಾಗದಲ್ಲಿ ಇಡುತ್ತಾರೆ. ನಿಮ್ಮ ಮನೆ ನಾಯಿಗೆ ಮರ್ಯಾದೆ ಕೊಡುತ್ತಾರೆ, ಆದರೆ ನಿನಗೆ ಯಾವ ಮರ್ಯಾದೆಯನ್ನು ಕೊಡೋದಿಲ್ಲ. ಜೀವನದಲ್ಲಿ ಎಲ್ಲವೂ ಇದ್ದಾಗ ಎಲ್ಲರೂ ಬರ್ತಾರೆ, ಆದರೆ ನಿನ್ನ ಹತ್ರ ಏನೂ ಇಲ್ಲದಾಗ ನಿನ್ನ ಹತ್ತಿರ ಬರುವುದಿರಲಿ, ನಿನ್ನನ್ನು ನೋಡಿಯೂ ನೋಡದ ಹಾಗೆ ಇರುತ್ತಾರೆ. ನೀನು ಬಡವನಾದರೂ ಕೂಡ ತಂದೆ ತಾಯಿಗೆ ಬೆಲೆ ಕೊಡಬೇಕು. ನೀನು ಶ್ರೀಮಂತನಾದರೂ ಕೂಡ ತಂದೆ ತಾಯಿಗೆ ಬೆಲೆ ಕೊಡಬೇಕು. ಏಕೆಂದರೆ ನೀನು ಅವರಿಂದಾನೇ ಈ ಜಗತ್ತು ನೋಡ್ತಾ ಇರೋದು. ಇತ್ತೀಚಿನ ದಿನಗಳಲ್ಲಿ ಸಂಬಂಧಗಳು ನಿಂತಿರುವುದು ಒಂದು ಹಣದಿಂದ, ಮತ್ತೊಂದು ಅವರವರ ಅವಶ್ಯಕತೆಗಳಿಗಾಗಿ. ಆದ ಕಾರಣ ಯಾರನ್ನ ಎಲ್ಲಿ ಇಡಬೇಕೋ ಅಲ್ಲಿಯೇ ಇಡಬೇಕು. ಸ್ವಲ್ಪ ಸಲಹೆ ಕೊಟ್ಟರೆ ನಿನ್ನ ತಲೆ ಮೇಲೆ ಹತ್ತಿ ಏನು ಮಾಡ್ತಾರೆ ಅನ್ನೋದು ನಿಮಗೆ ಗೊತ್ತಿದೆ. ಜೀವನದಲ್ಲಿ ನೀವು ಏನು ಸಾಧನೆ ಮಾಡಿದ್ದೀಯಾ ಅಂತ ಯಾರಾದರೂ ಕೇಳಿದರೆ ಅವರಿಗೆ ಒಂದೇ ಮಾತು ಹೇಳು, ನಾನು ಹಣ ಸಂಪಾದನೆ ಮಾಡಿಲ್ಲ, ಆದರೆ ಗುಣ ಸಂಪಾದನೆ ಮಾಡಿದ್ದೀನಿ. ನಾನು ಯಾವತ್ತೂ ನನ್ನ ತಂದೆ ತಾಯಿಯು ತಲೆ ತಗ್ಗಿಸುವಂತಹ ಕೆಲಸ ಮಾಡಿಲ್ಲ. ಅವರಿಬ್ಬರ ಕಣ್ಣಲ್ಲಿ ನೀರು ಬರದೇ ಇರೋ ಹಾಗೆ ನೋಡಿಕೊಂಡಿದ್ದೇನೆ. ಇದಕ್ಕಿಂತ ದೊಡ್ಡ ಸಾಧನೆ ಮತ್ತೊಂದಿಲ್ಲ. ಮೈ ಡಿಯರ್ ಫ್ರೆಂಡ್ಸ್, ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ. ಜೀವನ ಕ್ರಿಕೆಟ್ ಆಟ ಇದ್ದಂತೆ. ಅತ್ತ ಕಡೆಯೂ ಆಡಬೇಕು, ಇತ್ತ ಕಡೆಯೂ ಆಡಬೇಕು. ಚೆನ್ನಾಗಿ ಆಡಿದರೆ ಗೆಲುವು ನಿನ್ನದು. ಪ್ರತಿ ಕ್ಷಣ, ಪ್ರತಿ ಸಮಯವೂ ಅಮೂಲ್ಯವಾದದ್ದು. ತಾಳ್ಮೆಯಿಂದ ಆಡಿದರೆ ಗೆಲುವು ನಿನ್ನದಾಗುತ್ತೆ. ಜೀವನವೂ ಹಾಗೆ. ನೋವು, ನಲಿವು ಎರಡನ್ನೂ ಸಮಾನವಾಗಿ ಸ್ವೀಕರಿಸಬೇಕು. ಪ್ರತಿ ಹೆಜ್ಜೆಯಲ್ಲೂ ಗಮನ ಹರಿಸಿ ಜೀವಿಸಬೇಕು. ಆಗ ಜೀವನವು ಸುಂದರವಾಗಿರುತ್ತದೆ. ಇನ್ನಷ್ಟು ಹೆಚ್ಚಿನ ಮೋಟಿವೇಶ್ನಲ್ ವಿಡಿಯೋಗಳಿಗಾಗಿ ನಮ್ಮ ಯೂತ್ ಮೋಟಿವೇಶನ್ಸ್ ಕನ್ನಡ ಚಾನೆಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.